ಕರ್ಣ, ಕೌರವೇಶ್ವರ, ಮಾವ ಶಕುನಿ, ಸಿಂಹೋದನ, ಜಗದೊಡ್ಡ ಮುಗಿಲೆನಿಸೆ, ನಿಜ ಪೌರುಷ ಬಲಪಡಿಸೆ. ಜಗದೊಡ್ಡ ಮುಗಿಲೆನಿಸೆ, ನಿಜ ಪೌರುಷ ಬಲಪಡಿಸೆ. ಧರಣಿ ವೀರ ಜನ ಬೆಂಬಲ ಪಡೆದಿಹೆ, ಧರಣಿ ವೀರ ಜನ ಬೆಂಬಲ ಪಡೆದಿಹೆ. ದೇವಗಾನ ಬಲ ಸಾಹಸ ಗುರುಪತಿ, ದೇವಗಾನ ಬಲ ಸಾಹಸ ಗುರುಪತಿ. ಅದ್ಭುತ ಮುಗಿಲೆನಿಸೆ, ನಿಜ ಪೌರುಷ ಬಲಪಡಿಸೆ. ಆಡಂಬರದ ಕೂಳರ ಸಹಿತ, ಆಡಂಬರದ ಕೂಳರ ಸಹಿತ ಧಿಕ್ಕರಿಸುತ್ತೆಯದ ಮೆಟ್ಟಲ ಬಿಡಚಲ, ಧಿಕ್ಕರಿಸುತ್ತೆಯದ ಮೆಟ್ಟಲ ಬಿಡಚಲ. ಹಿ ದೊರೆಯ ಬಡ ಪಾಂಡವ ಕುಲವನ್ನು, ಹಿ ದೊರೆಯ ಬಡ ಪಾಂಡವ ಕುಲವನ್ನು ದಹಿಸದೆ ಬಿಡಚಲ. ಅದ್ಭುತ ಮುಗಿಲೆನಿಸೆ, ನಿಜ ಪೌರುಷ ಬಲಪಡಿಸೆ. ಜಗದೊಡ್ಡ ಮುಗಿಲೆನಿಸೆ. ಸಹೋದರ ದುಶ್ಯಾಸನ, ಅಗ್ರಜ, ಇಂದು ನಾನು ಆ ಪಾಂಡವರನ್ನು ನಮ್ಮ ಆಸ್ಥಾನಕ್ಕೆ ಬರುವಂತೆ ಆಹ್ವಾನಿಸಿದ್ದೇನೆ. ಬರುತ್ತಿರುವರೋ ಇಲ್ಲವೋ ನೋಡು. ಅಗ್ರಜ, ಅವರೇ ಬರುತ್ತಿರುವರು. ಬರಲಿ ಬರಲಿ. ಪಾರ್ಥಿವ ಕುಲಶ್ರೇಷ್ಠ ಜನಕ, ಪಾರ್ಥಿವ ಕುಲಶ್ರೇಷ್ಠ ಸಾರ್ವಭೌಮತಿ ತಿಲಕ, ಸಾರ್ವಭೌಮತಿ ಗುರುಕುಲ ತಿಲಕ. ಪಾರ್ಥಿವ ಕುಲಶ್ರೇಷ್ಠ ಜನಕ, ಪಾರ್ಥಿವ ಕುಲಶ್ರೇಷ್ಠ. ನಮ್ಮನ್ನು ಕರೆಸಿದ ಕಾರಣವೇನೋ, ನಮ್ಮನ್ನು ಕರೆಸಿದ ಕಾರಣವೇನೋ, ನಮ್ಮನ್ನು ಕರೆಸಿದ ಕಾರಣವೇನೋ. ಶೀಘ್ರದಿ ತಿಳಿಸಿ ಶಿರಸ ಬಯಸುವೆ, ಶೀಘ್ರದಿ ತಿಳಿಸಿ ಶಿರಸ ಬಯಸುವೆ. ಪಾರ್ಥಿವ ಕುಲಶ್ರೇಷ್ಠ ಜನಕ, ಪಾರ್ಥಿವ ಕುಲಶ್ರೇಷ್ಠ ಕುಲಶ್ರೇಷ್ಠ ಕುಲಶ್ರೇಷ್ಠ. ಬನ್ನಿ ಪಾಂಡು ಕುಮಾರರೇ, ಸ್ವಾಗತ ಸುಸ್ವಾಗತ. ದೇವ ನಿರ್ಮಿತವಾದ ಸಭೆ ನಿಮ್ಮದು. ಈ ಸಭೆ ಕೇವಲ ಮನುಜರದು. ನಿಮಗೂ ನಮಗೂ ಎಲ್ಲಿನ ಹೋಲಿಕೆ? ಏ ಭೀಮ, ನೋಡಿದೆಯಾ ನಮ್ಮ ರಾಜಸಭೆ? ಏ ದುಶ್ಯಾಸನ, ಅದಕ್ಕೇನಂತೆ? ಅಂದು ಮಯಸಭೆಯ ದೃಶ್ಯ ಹೇಗಿತ್ತೆಂಬುದು ನೀ ಹರಿಯೇ. ಬೇಕಾದರೆ ನಿಮ್ಮ ಅಣ್ಣನನ್ನೇ ಕೇಳಿಕೋ. ಅಣ್ಣ, ಶಾಂತಿ ಸಹೋದರ, ಶಾಂತಿ. ಧರ್ಮಜ ಸಹೋದರ, ದ್ರೌಪದ ದೇವಿ ಬರಲಿಲ್ಲವೇ? ಆಕೆಯನ್ನು ಬಾನಮತಿ ಹಂತಪುರದಲ್ಲಿ ಬಿಟ್ಟು ಬಂದಿರೋನು ಸಹೋದರ. ಸಂತೋಷ, ಬಹಳ ಸಂತೋಷ. ಸಹೋದರ ದುಶ್ಯಾಸನ, ಅಗ್ರಜ, ಅಣ್ಣನವರ ಸಮಕ್ಷಮದಲ್ಲಿ ನಡೆಯಲಿ ನರ್ತನ. ಯಾರಲ್ಲೇ?
ನರ್ತಕರನ್ನು ಬರಮಾಡಿ. ಬಂದಿರುವರು ಮಹಾಪ್ರಭು. ಏನಿ ಮಹಾನಂದವೇ ಭಾಮಿನಿ ಏನಿ ಸಂಭ್ರಮದಂದವೇ ಅಗ್ರಜ, ಬಲು ಚಂದವೇ ನೀ ಮಹಾನಂದವೇ ಆ ಏನಿ ವ್ರತ ಮೋಧ ಏನಿ ಮೋಹಕನಾದ ಏನಿ ಜೀವೋನ್ಮಾದ ಏನಿ ವಿನೋದ ಏನಿ ಮಹಾನಂದವೇ ಭಾಮಿನಿ ಏನಿ ಸಂಭ್ರಮದಂದವೇ ಬಲು ಚಂದವೇ ನೀ ಮಹಾನಂದವೇ ಆ ದಕ್ಕೆಯ ಶಿರಕೆತ್ತೆ ತಾಳಗೋಲಿಂತಟಿ ತಕ್ಕಿಟ ದಿಮ್ಮಿಕಿಟ ತಕ ಝನೋರೆನ್ನಿಸಿ ದಕ್ಕೆಯ ಶಿರಕೆತ್ತೆ ತಾಳಗೋಲಿಂತಟಿ ತಕ್ಕಿಟ ದಿಮ್ಮಿಕಿಟ ತಕ ಝನೋರೆನ್ನಿಸಿ ಕುಕ್ಕುತೆ ಚರಣವ ಕುಲುಕುತೆ ಕಾಯವ ಕುಕ್ಕುತೆ ಚರಣವ ಕುಲುಕುತೆ ಕಾಯವ ಕುಕ್ಕುತೆ ಚರಣವ ಕುಲುಕುತೆ ಕಾಯವ ಕುಕ್ಕುತೆ ಚರಣವ ಕುಲುಕುತೆ ಕಾಯವ ಸೊಕ್ಕಿದ ಕುಣಿತವ ಕುಣಿವ ನೀರಲಿ ಬಾಲೆ ಸೊಕ್ಕಿದ ಕುಣಿತವ ಕುಣಿವ ನೀರಲಿ ಬಾಲೆ ಏನಿ ಗಮದನಿ ಏನಿ ಸಗಮದನಿ ಏನಿ ಮಹಾನಂದವೇ ಉಭಮಿನಿ ಏನಿ ಸಂಭ್ರಮದಂದವೇ ಬಲು ಚಂದವೇ ನೀ ಮಹಾನಂದವೇ ಆರು ನಿನ್ನಯ ಹೃದಗರದಿ ನರ್ತಿಸಿ ಮಾರಶೂರತೆಯ ಪ್ರಚಾರಿಸುತ್ತೀರ್ಪ ಆರು ನಿನ್ನಯ ಹೃದಗರದಿ ನರ್ತಿಸಿ ಮಾರಶೂರತೆಯ ಪ್ರಚಾರಿಸುತ್ತೀರ್ಪ ಕ್ಷೀರವದನ ನಮ್ಮ ಚನ್ನಕೇಶವರಾಯ ಆ
ಕ್ಷೀರವದನ ನಮ್ಮ ಚನ್ನ ಕೇಶವರಾಯ ಓರಗಣ್ಣಿನ್ ಸನ್ನೆ ತೋರುತ್ತಲಿಹನೇನೆ ಓರಗಣ್ಣಿನ್ ಸನ್ನೆ ತೋರುತ್ತಲಿಹನೇನೆ ಏನಿ ಗಮದನಿ ಏನಿ ಸಗಮದನಿ ಏನಿ ಮಹಾನಂದವೇ ಉಭಮಿನಿ ಏನಿ ಸಂಭ್ರಮದಂದವೇ ಬಲು ಚಂದವೇ ನೀ ಮಹಾನಂದವೇ ಭಾಮಿನಿ ತಾಂ ತತಕ ಜನ ಧೀಂ ತತಕ ಜನ ತೋಂ ತತಕ ಜನ ತಕ ದಿನ ಥಾಂ ತಾಂ ತತಕ ಜನ ಧೀಂ ತತಕ ಜನ ತೋಂ ತತಕ ಜನ ತರಗಡ ತದೀಂ ತತಕ ಜನ ತದೀಂ ತತಕ ಜನ ತದೀಂ ತತಕ ಜನ ತರಗಡ ತಕದಿಮಿ ಜನದಕದಿಮಿ ಜನದಿಮಿ ಜನದತ್ತೈ ಜನದಿತ್ತೈ ಜನದಕತ ದಿನಕ ಜನದಕತ ದಿನಕ ಜನ ತಕತ ದಿನಕ ಜನ ದಿಮಿದಕ ಜನ ತತ್ತಕ ದಿನ ತಾಂ ತತ್ತಕ ದಿನ ತಾಂ ತತ್ತಕ ದಿನ ತಾಂ ತಕದೀಂ ತಕತೋ ತಕದತ್ತೈ ತಕದಿತ್ತೈ ತಕತೋ ತೋಂ ತಕತ ದಿಮಿದಕ ಜನ ತಕತ ದಿನಕ ಜನ ದಿಮಿದಕ ಜನ ದಿಮಿದಕ ಜನ ದಿಮಿದಕ ಜನ ಭಲೆ ತಾಂ ತಕ್ಕತ್ತೈ ತಕ್ಕತ್ತಾಂ ತಗದಿನದೈ ತಟ್ಟಿತ್ತಾಂ ತಗದಿನದಾಂ ತಾಂ ತಕ್ಕ ಜನ್ನು ಧೀಂ ತಕ್ಕ ಜನ್ನು ತೋಂ ತಕ್ಕ ಜನ್ನು ತಕ್ಕ ಜನ್ನು ಧೀಂ ತಕ್ಕ ಜನ್ನು ಧೀಂ ಧೀಂ ತಕ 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 ದಿನ ದಿನ ಧೀಂ ತಕ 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 ದಿನ ದಿನ ಧೀಂ ತಕ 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 ದಿನ ದಿನ ಧೀಂ ತಕ ಧಿಂ ಧಿಂ ತಕ ಧಿಂ ಧಿಂ ತಕ ತಕ ದಿಮಿದಕ ಜಂಡು ದಿಮಿದಕ ಜಂಡು ದಿಮಿದಕ ಜಂಡು ದಿಮಿದಕ ಜಂಡು ದಜ್ಜಂ ತಗಜಂ ದಗಿಟಜಂ ತದಿಗಿನದು ದದಿಗಿನದು ದದಿಗಿನದು ತದಿಗಿನದು ದದಿಗಿನದು ದದಿಗಿನದು ತದಿಗಿನದು ದದಿಗಿನದು ದದಿಗಿನದು ಧಾ ಭಾಮಿನಿಯೇ ನೀ ಸಂಭ್ರಮದಂದವೇ ಬಲು ಚಂದವೇ ನೀ ಮಹಾನಂದವೇ ಸಹೋದರ ದುಶ್ಯಾಸನ, ಈ ರಾಜನಿಗೆ ತಕ್ಕ ಬಹುಮಾನವನ್ನು ಕೊಟ್ಟು ಕಳಿಸು. ಆಗಬಹುದು. ವಾವ, ಇಂದೇಕೋ ನೀವು ಮೌನವಾಗಿ ಕುಳಿತಂತಿದೆ. ನಿಮ್ಮದೇನಾದರೂ ಭಿನ್ನ ಇದ್ದರೆ ವಿಜ್ಞಾಪಿಸಿಕೊಳ್ಳಿ, ಅದು ಅಣ್ಣನವರು ನಡೆಸಿಕೊಡುತ್ತಾರೆ. ಸನ್ನಿಧಾನದಲ್ಲಿ ನನ್ನದೊಂದು ಪುಟ್ಟ ವಿನಂತಿ, ಅದನ್ನು ಧರ್ಮಜನು ನಡೆಸಿಕೊಡುವನೋ ಇಲ್ಲವೋ ಎಂಬ ಸಂದೇಹವಷ್ಟೇ. ಇದೆಂತ ಮಾತು ಹೇಳು ಸಕಣಿ, ನಡೆಸಿಕೊಡೋಣ ಕೇಳಿ, ಸಂದೇಹವೇಕೆ? ಏನು ಇಲ್ಲ ಧರ್ಮನಂದನ, ಜೂಜು ಬೇಟೆ ಎಂದರೆ ಅರಸರಿಗೆ ಪಂಚಪ್ರಾಣ. ಈ ರಾಜಧರ್ಮವನ್ನು ತಾವು ಸಹ ಅರಿತೇರುವಿರಿ. ಇದನ್ನು ಅರಿತ ತಾವು ಜೂಜು ಆಡಲೇಬೇಕು, ಆಡಿ ಗೆಲ್ಲಲೇಬೇಕು. ನನ್ನ ಇದೊಂದು ಅಪೇಕ್ಷೆಯನ್ನು ನಡೆಸಿಕೊಟ್ಟರೆ ಸಾಕು. ಜೂಜಾಟಕ್ಕೇನೋ ನಾವು ಸಿದ್ಧ, ಆದರೆ ಕಪಟ ಜೂದ ಮಾತ್ರ ನಮಗೆ ಬೇಡ. ಎಲ್ಲಿಯಾದರೂ ಉಂಟೆ, ಇದು ಕೇವಲ ಸರಸ ಜೂತ ಅಲ್ಲವೇ ಸುಯೋಧನ? ಹೌದು ಮಾವ, ಅಷ್ಟೇ. ಸುಯೋಧನ, ಏನಾದರೂ ಪಣವಿಲ್ಲದ ಆಟ ಸೊಗಸುಂಟೆ? ಮಾವ, ವಿನೋದಕ್ಕಾಗಿ ಒಂದು ಆಟವನ್ನು ಹಾಡೋಣ. ಎಲ್ಲಿ ದಾಳೆಗಳನ್ನು ಕೊಡಿ. ತೆಗೆದುಕೋ ಧರ್ಮನಂದನ. ಸಹೋದರರೇ, ಆಟವನ್ನು ಹಾಡಲೇ? ಸುಯೋಧನ, ಏನಾದರೂ ಪಣವಿಲ್ಲದ ಆಟ ಸೊಗಸುಂಟೆ?
ಮಾವ ಪಂದ್ಯವೆಷ್ಟು? 2, 3 ಬಿಡಿ ದಾಳಗಳನ್ನು. ಶ್ರೀ ವಾಸುದೇವಾಯ ನಮಃ. ಧರ್ಮನಂದನ ನಿಮ್ಮದೇ ಜಯ. ನಮ್ಮದೇ ಜಯ. ನೋಡಿದೀಯಾ ಧರ್ಮನಂದನ, ಈಗ ಪಣವನ್ನಾಗಿ ಏನನ್ನು ಇಡುವೆ? ಸುಯೋಧನ ನೀನು? ಮಾವ, ಈ ಆಟದಲ್ಲಿ ಕೋಟಿಯೇ ಮರತಂಗಳು, ಕೋಟಿ ಹಯಂಗಳು, ಕೋಟಿ ಧ್ವಜಂಗಳು, ಕೋಟಿ ಸೈನ್ಯವನ್ನಿಟ್ಟಿರುವೆ ಈ ಆಟದೊಳಗೆ ಮಾವ. ಮಾವ, ಈ ಆಟದಲ್ಲಿ ನನ್ನ ಸಮಸ್ತ ಪೃಥ್ವಿಯನ್ನೇ ಪಣವಾಗಿಟ್ಟಿರುವೆನು. ಆಟವನ್ನು ಪ್ರಾರಂಭಿಸಿ. ಧರ್ಮನಂದನ ತಮ್ಮದು? ಮಾವ, ಈ ಆಟದಲ್ಲಿ ರಾಜರಿಟ್ಟಿರುವ ಧನರಾಶಿಗಳೆಲ್ಲ ರಥ ಗಜ ತುರ್ಗ ಸೈನ್ಯ ಸಮೇತ ಪಣವಾಗಿಡುವೆನು ಆಟದೊಳಗೆ ಮಾವ. ಮಾವ, ತರುವಾಯ ಇಂದ್ರಪ್ರಸ್ಥ ಮಯಸಭೆಯನ್ನು ಪಣವಾಗಿಡುವೆನು ಬಿಡಿ ದಾಳೆಗಳನ್ನು. ಪಂದ್ಯವೆಷ್ಟು ಧರ್ಮನಂದನ? 2, 2. 2, 2 ಜೈ ಬಿದು. ಸುಯೋಧನ ನಮ್ಮದೇ ಜಯ. ಮಾವ, ಈ ಪಂದ್ಯವನ್ನು ಅನುಸರಿಸಿ ಇಂದ್ರಪ್ರಸ್ಥ ಮಯಸಭೆ ನಮ್ಮ ದಿನವಾದಂತೆಯೇ ಸರಿ. ಈ ಧರ್ಮರಾಯನು ಹಾಡ್ದ ಮಾತಿಗೆ ತಪ್ಪೇವನೆಂದು ತಿಳಿದೆಯಾ ಸಹೋದರ? ನಿಜ ನಿಜ ಧರ್ಮನಂದನ. ಅದಿರಲಿ, ಮತ್ತೆ ಪಂದ್ಯ? ಮಾವ, ಸಕಲ ಐಶ್ವರ್ಯವನ್ನೆಲ್ಲವೂ ಕಳೆದಿದ್ದಾಯಿತು. ಇನ್ನು ನಮ್ಮಲ್ಲಿ ಏನು ಉಳಿದಿಲ್ಲ. ಆದರೂ ನೀವು ಸಮ್ಮತಿಸುವುದಾದರೆ ನನ್ನ ಸಹಿತ ಈ ನನ್ನ ಸಹೋದರರನ್ನೂ ಪಣವಾಗಿಡುವೆನು ಬಿಡಿ ದಾಳೆಗಳನ್ನು. ಇದಕ್ಕೆ ಏನು ಹೇಳುವೆ ಸುಯೋಧನ? ಆಗಬಹುದು ಮಾವ. ಮಾವ, ಈ ಆಟದಲ್ಲಿ ಅಮರ ಸಂಧಿ ಅಸಮಸೂರನು ಅಮಿತ ಬಾಹುಬಲನು ವೀರ ಭೀಮಸೇನನನು ಪಣವಾಗಿಡುವೆನು ಈ ಆಟದಲ್ಲಿ ಮಾವ. ಆ ಮಾವ, ನನ್ನ ಪ್ರಿಯ ಸಹೋದರನಾದ ಭೀಮಸೇನನನ್ನು ಪಣವಾಗಿಡುವೆನು ಬಿಡಿ ದಾಳೆಗಳನ್ನು. ಪಂದ್ಯವೆಷ್ಟು ಧರ್ಮನಂದನ? 5, 2. 5, 2 ಜೈ ಬಿದು. ಸುಯೋಧನ ನಮ್ಮದೇ ಜಯ. ಅಸಮಸೂರನು ಅಮಿತ ಬಾಹುಬಲನು ವೀರ ಭೀಮಸೇನನನು ಧರ್ಮಜನು ಸೋತು ಹೋದ. ಸಹೋದರ ದುಶ್ಯಾಸನ, ಧರ್ಮನಂದನ ಮತ್ತೆ ಪಂದ್ಯ? ಮಾವ, ಈ ಆಟದಲ್ಲಿ ಅಮರ ಸಂದೀಪನು ಅಪರಾಜಿತನು ಮಧ್ಯಮ ಪಾಂಡವ ವೀರ ಪಾರ್ಥನನು ಪಣವಾಗಿಡುವೆನು ಆಟದಲ್ಲಿ ಮಾವ. ಮಾವ, ಆ ಮಾವ, ಈ ಆಟದಲ್ಲಿ ಮಧ್ಯಮ ಪಾಂಡವನಾದ ಪಾರ್ಥನನ್ನೂ ಪಣವಾಗಿಡುವೆನು ಬಿಡಿ ದಾಳೆಗಳನ್ನು. ಪಂದ್ಯವೆಷ್ಟು ಧರ್ಮನಂದನ? 5, 3. 5, 3 ಜೈ ಬಿದು. ಅಂಗರಾಜ ಕರ್ಣ ನಮ್ಮದೇ ಜಯ. ಅಮರ ಸಲ್ಲಿಬನು ಅಪರಾಜಿತನು ಮಧ್ಯಮ ಪಾಂಡವ
ವೀರ ಪಾರ್ಥನನು ಧರ್ಮಜನು ಸೋತು ಹೋದ ಮಿತ್ರ ಕರ್ಣ ಧರ್ಮಾನಂದನ ಮತ್ತೆ ಪಂದ್ಯ. ಮಾವ, ಈ ಆಟದಲ್ಲಿ ಅಣ್ಣ ತಮ್ಮಂದಿರಳು ಅತಿ ಪ್ರಿಯತಮರಾದ ಚಂದ್ರ ಸೂರ್ಯ ಕಾಂತಿಯನ್ನು ಹೋಲುವ ನಕುಲ ಸಹದೇವರನು ಪಣವಾಗಿಡುವೆನು ಆಟದಲ್ಲಿ ಮಾವಾ ಮಾವಾ ಆ ಮಾವ, ಈ ಆಟದಲ್ಲಿ ನನ್ನ ಚಿಕ್ಕ ಹನುಜರಾದ ನಕುಲ ಸಹದೇವರನ್ನು ಪಣವಾಗಿಡುವೆನು ಬಿಡಿದಾಳೆಗಳನ್ನು. ಪಂದ್ಯವೆಷ್ಟು ಧರ್ಮಾನಂದನ? 5-4. 5-4. ಚಂದ್ರ ಸೂರ್ಯ ಕಾಂತಿಯನ್ನು ಹೋಲುವ ನಕುಲ ಸಹದೇವರು ಕುರುರಾಯನ ಬಂದಿಗಳಾದರು. ಮಾವ ಧರ್ಮಾನಂದನ ಮತ್ತೆ ಪಂದ್ಯ. ಮಾವ, ಈ ಆಟದಲ್ಲಿ ನನ್ನನ್ನೇ ಪಣವಾಗಿಡುವೆನು ಬಿಡಿದಾಳೆಗಳನ್ನು. ಪಂದ್ಯವೆಷ್ಟು ಧರ್ಮಾನಂದನ? 5-1. ಸುಯೋಧನ 5-1. ಜಯಪದು ಸುಯೋಧನ ನಮ್ಮದೇ ಜಯ. ಧರ್ಮಾವತಾರಿ ಧರ್ಮನಂದನನು ತನ್ನನ್ನು ತಾನು ಸೋತು ಕುರುರಾಯನ ಬಂದಿಯಾದ ಮಾವ ಧರ್ಮಾನಂದನ ಮತ್ತೆ ಪಂದ್ಯ. ಮಾವ, ಸಕಲ ಐಶ್ವರ್ಯ ರಾಜ್ಯ ಕೋಶಾದಿಗಳೆಲ್ಲವೂ ಕಳೆದಾಯ್ತು. ಇನ್ನು ನಮ್ಮಲ್ಲಿ ಏನು ಉಳಿದಿಲ್ಲ ಮಾವ, ಏನು ಉಳಿದಿಲ್ಲ. ಹೇಗಿಲ್ಲ ಓಯ ಧರ್ಮಾನಂದನ? ಸಿರಿ ಹೋದರೇನಾಯಿತು? ಪಂಚವರ್ತಕಿಯಾದ ಪಾಂಚಾಲಿ ಪಿತ್ತವು ನತ್ತಿಗೆಳೆದಿ ಆತನು ಬುದ್ಧಿ ಭ್ರಮಣಗೊಂಡು ವೃತ್ತಿಯನ್ನೇ ಸ್ವಾಗತಿಸುತ್ತಿರುವೆಯೋ? ಆಡುವುದಾದರೆ ಪಾಂಚಾಲಿಯ ಪ್ರಶ್ನೆ ಎತ್ತದೆ ಆಡಿ, ಇಲ್ಲ ಈ ಆಟವನ್ನು ಇಲ್ಲಿಗೆ ನಿಲ್ಲಿಸಿ. ಜೂತ ಆಡುವುದಾದರೆ ಪಾಂಚಾಲಿಯ ಪ್ರಶ್ನೆಯನ್ನು ಎತ್ತದ ಹಾಡಿ, ಇಲ್ಲದಿದ್ದರೆ ನಿಲ್ಲಿಸಿ ಬಿಡಿ ಇಷ್ಟಕ್ಕೆ. ಎಲ್ಲೋ ಶಕುನಿ, ಎಲ್ಲೋ ಶಕುನಿ, ಪಾಂಚಾಲಿಯ ಪ್ರಶ್ನೆ ಇನ್ನೊಂದು ಸರಿ ಬಂದಿತೆ ಆದರೆ ನಿಮ್ಮೆಲ್ಲ ರಣವಲಿ ಖಂಡಿತ. ಎಚ್ಚರ. ಎಲ್ಲವೋ ಶಕುನಿ, ಯೂತ ಆಡುವುದಾದರೆ ಪಾಂಚಾಲಿಯ ಪ್ರಶ್ನೆ ಎತ್ತದ ಆಡಿ, ಇಲ್ಲದೆ ಹೋದರೆ ಈ ರಾಜಸಭೆಯು ರಕ್ತದೋಕುಳಿಯಾಗುವುದು ಖಂಡಿತ. ಎಚ್ಚರ. ಸೋಲಿನ ಸೋಲವು ಎದೆಗನಾಟಿ ಪಾಂಡವರ ಪಂಚಗುಂಡಿಗಳು ಕಂಪನಗೊಂಡಿದೆ. ಆಟವನ್ನು ಮುಂದುವರಿಸಿ ನಡೆಯಲಿ. ಕಾರಣ ಕೇವಲ ಬಿಲ್ಲನ್ನು ಹಿಡಿದ ಮಾತ್ರದಿಂದ ಜಗತ್ತನ್ನೇ ತಲ್ಲಣಿಸಬಲ್ಲ ಮಲ್ಲನ ಮಲ್ಲನಾದ ಈ ಬಿಲ್ಲು ವೀಣೆಗೆ ಬರದೆ ಗಾಂಡೀವದ ಝೇಂಕಾರದಿಂದ ಚಂಡನ ಗುಂಡಿಗೆಗಳನ್ನು ತುಂಡರಿಸುವ ಈ ಭೂಮಂಡಲ ಧೋರ್ದಂಡ ಪರಾಕ್ರಮಿ ಆರಂಭದಲ್ಲಿ ನೀನು ಸಮರ ಭೂಮಿಯಲ್ಲಿ ನೋಡುವಂತೆ ಬೇಡವ ಬೇಡವೋ ನಿಮಗೆ ಪಾಂಡವ ದುರ್ವತ. ಬೇಡವೋ ನಿಮಗೆ ಪಾಂಡವ ದುರ್ವತ. ಲೋಭವ ಗೈದು ಉಳಿಯುವಿರ, ಲೋಭವ ಗೈದು
ಬೇಡವೋ ನಿಮಗೆ ಪಾಂಡವಾಭಿರತ ಲೋಭವ ಕೈದು ಉಳಿಯುವಿರ ಬೇಡವೋ ನಿಮಗೆ ಪಾಂಡವಾಭಿರತ ಪಾಂಡವ ವಿರಸ ಧರ್ಮನಂದನ ಸರಸಕ್ಕೆಂದು ಹೂಡಿದ ದೂತವು ಸಮರಕ್ಕೆ ಅಣಿಯಾಯಿತು. ಇನ್ನು ಈ ಆಟವನ್ನು ಆಡುವುದು ಬೇಡ, ಈ ಆಟವನ್ನು ಇಲ್ಲಿಗೆ ನಿಲ್ಲಿಸಿಬಿಡಿ. ಧರ್ಮನಂದನ, ಈ ಹಗರಣದ ಕಾಳಗವನ್ನು ಆಡುವುದೇ ಬೇಡ, ಈ ಆಟವನ್ನು ಇಲ್ಲಿಗೆ ನಿಲ್ಲಿಸಿಬಿಡಿ. ಧರ್ಮಾನಂದನ, ಆಚಾರ್ಯರ ಮಾತು ಸತ್ಯ. ಈ ಸೇಡಿನ ಕಾಳಗ ಬೇಕೆ? ಇಲ್ಲಿ ಯಾವ ಕಾಳಗಳು ನಡೆಯುವುದಿಲ್ಲ. ಅಲ್ಲದೆ ಕಾಳ ಆಟಗಳೇನಿಲ್ಲ, ಅಂಜುವರೆಗೆ ಅಂಜರಿಸಿದಲ್ಲಿ ಅಸಂಭವ. ಆಟವು ಮುಕ್ತಾಯವಾಗುವವರೆಗೂ ಉಸಿರೆತ್ತದೆ ಮೌನವಾಗಿ ಬಿದ್ದಿರು. ದುಶ್ಯಾಸನ, ಹಿತವಚನ ಹೇಳ ಹಿರಿಯರನ್ನು ಅವಹೇನ ಮಾಡುವುದು ಅಲ್ಪಮತಿಗಳ ಲಕ್ಷಣ. ಶಾಂತನಾಗು ತಮ್ಮ, ಶಾಂತನಾಗು ಮಾವ. ಸತಿಶೀಲವತಿ ಸೌಭಾಗ್ಯವತಿ ಮಾವ. ಸತಿಶೀಲವತಿ ಸೌಭಾಗ್ಯವತಿ ದೃಪದ ನಂದಿನಿ ಪಾಂಚಾಲಿ ದೇವಿಯನ್ ಪಣವಾಗಿಡುವೆನು ಈ ಆಟದಲ್ಲಿ ಮಾವ. ಮಾವ, ಈ ಆಟದಲ್ಲಿ ಪಾಂಚಾಲಿಯನ್ನೇ ಪಣವಾಗಿಡುವೆನು. ಬಿಡಿದಾಳೆಗಳನ್ನು ಪಂದ್ಯವೆಷ್ಟು ಧರ್ಮಾನಂದನ? 5-1. ಸುಯೋಧನ 5-1 ಜೈ ಬಿದು. ಸುಯೋಧನ ನಮ್ಮದೇ. ಧರ್ಮಾನಂದನ, ಈ ನಿಮ್ಮ ಸಮಸ್ತ ರಾಜ್ಯ ಭಂಡಾರವೆಲ್ಲ ನಮ್ಮ ಕೈ ಸೇರಿತು. ಈಗೇನು ಮಾಡುವಿರಿ? ಏನಾದರೂ ಇದು ಸರಸದೂತವಲ್ಲವೇ ಮಾವ? ಸುಯೋಧನ, ಇದು ಯಾವ ಜೂತ? ಸರಸ ಜೂತ ತಾನೇ? ಯಾರಾಗೆಂದು ಹೇಳಿದವರು? ಸಾರಸದೂತವಾಗಿದ್ದರೆ ನಾನೇಕೆ ಪಣವಿಟ್ಟು ಆಡುತ್ತಿದ್ದೆ? ಹಾಗಾದರೆ ಇದು ಯಾವ ಜೂತವಿತ್ತು ನಿಮ್ಮ ಅಭಿಪ್ರಾಯ? ಇದೇ ಶಕುನಿಯ ಕಪಟದೂತ. ಈಗ ತಾನೇ ಬಗಳಿದೆಯಲ್ಲೋ ಇದು ಸಾರಸದೂತವೆಂದು. ಸರಸದೂತವೋ ದೂತವೋ ಆಡಿದ ಮೇಲೆ ಎರಡು ಒಂದೇ. ಈಗ ನೀವು ನಮಗೆ ಸೋತು ದಾಸಾನುದಾಸರಾಗಿರುವಿರಿ. ಅದು ಯಾರು ನಮ್ಮನ್ನು ದಾಸಾನುದಾಸನಾಗಿ ಮಾಡಿಕೊಳ್ಳುವರು? ನಾನು ನೋಡಿಯೇ ಬಿಡುತ್ತೇನೆ. ಹೊಂಡ ಭೀಮ, ನಾವು ಕುರು ವೀರರು ಎಲ್ಲರೂ ಸಕಲವನ್ನು ಸೋತು ಸುಮ್ಮನೆ ಕುಣಿದುಕೊಂಡಿದ್ದರು. ನನ್ನ ಮೂಗ ಉದ್ದವೆಂದು ಬರುವೆಯ ಧೈರ್ಯದ ಪಗರು. ಎಲ್ಲ ದುಶ್ಯಾಸನ, ಈ ನನ್ನ ರಣಭುಜದಲ್ಲಿ ಕುಳಿತು ಗರ್ಜಿಸುತ್ತಿರುವೆಯ ಈ ನನ್ನ ಗದಾದಂಡವೇ ನಿನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕಾದಿತ್ತು. ಎಚ್ಚರ! ರಣರಂಗದಲ್ಲಿ ಸರದಾರರ ಸಿರಹರಿ ದಿಕ್ಕುವ ಈ ನನ್ನ ರಣರಕ್ತಾಕ್ಷಿಯಿಂದಲೇ ಬೊಬ್ಬಿಟ್ಟು ಅಪ್ಪರಿಸುವ ಈ ನಿನ್ನ ಕಟವರ ನಾರಿಯನ್ನು ಕತ್ತರಿಸಿ ಬಿಟ್ಟಿತ್ತು. ಎಚ್ಚರ! ಹೋಗು ಸಹೋದರ, ನಮ್ಮಗೆ ಪಾಂಚಾಲಿಯನ್ನು ಸೆಳೆದುಕೊಂಡು ಬಾ. ರಾಣಿ ವಾಸದಲ್ಲಿರುವಳು ಅಥವಾ ತೊತ್ತಾಗುವಳ ಕೇಳ ಬಿಡೋಣ. ಎಲ ಮಹಾಗರಿ, ದುರಹಂಕಾರಿ, ಪಾಂಡವರ ಪಟ್ಟ ಮೈಸಿ ಪಾಂಚಾಲಿ ದೇವಿಯನ್ನು ತೊತ್ತೇ ಎನ್ನುವಟ್ಟು ಉದ್ದಟತನ ವಾದಿಯೇನೋ? ಅದಮ ಪಾಂಚಾಲಿ ದೇವಿಯನ್ನು ಈ ರಾಜಸಭೆಗೆ ಕರೆತರುವ ಮೊದಲೇ ಈ ನನ್ನ ರಣವಜ್ರದ ಗದಾದಂಡದಿಂದ ಈ ಕುರುಕುಲ ಕುಟಾರರ ಬಂಧನ ಗುಂಡಿಗೆ ಹಾಗೆದು ಈ ರಾಜ್ಯದ ಎಳಗಳ ರಾಶಿಯಾಗಿ ಮಾಡಿತು. ಎಚ್ಚರ! ಭೀಮೋ, ಆಕೆಯನ್ನು ಜೂಜಿನಲ್ಲಿ ನಾವು ಗೆದ್ದಿದ್ದೇವೆ, ನೀವು ಸೋತಿದ್ದೀರಾ. ಈ ಕ್ಷಣದಿಂದ ಅವಳು ನಮ್ಮ ತೊತ್ತು. ಸುಯೋಧನ, ಪಾಂಡವರ ಪಟ್ಟಮಹಿಷಿಯಾದ ಪಾಂಚಾಲಿಯನ್ನು ಈ ರೀತಿ ಏಳಿಸುವುದು ಸರಿಯಲ್ಲ. ವಿನಾಶಕಾಲ ವಿಪರೀತಿ ಬುದ್ಧಿಯಿಂದಾಯಿತು ನಿನ್ನ ನುಡಿಗಳು. ಓಹೋ, ವಿದುರ ಚಿಕ್ಕಪ್ಪನವರು ಮೊದಲೇ ಇವನು ವೈರಿಗಳ ಒಳವಂಟ. ಹೋಗು ಸಹೋದರ, ನಮಗೆ ಪಾಂಚಾಲಿಯನ್ನು ಸೆಳೆದುಕೊಂಡು ಬಾ. ರಾಣಿ ವಾಸದಲ್ಲಿರುವಳು
ಅಥವಾ ತೊತ್ತಾಗೋಳ ಕೇಳೇ ಬಿಡೋಣ. ದುರ್ಯೋಧನ, ಇಲ್ಲ ಸಲ್ಲದ ಮಾತುಗಳನ್ನು ಆಡುತ್ತಿರುವ ಈ ಕೂಳ ಕೌರವನ ಪರಿವಾರವಲ್ಲ, ಭಾರತನ ಪ್ರಜ್ಞನ ಸಿಕ್ಕಿ ಮರ್ದನ ಮಾದಿರಿಸಿ ಪಾಂಚಾಲ ಕರಮುಟ್ಟಿ ಕರೆತಿರುವ ಈ ಕುರು ಸಹೋದರನ ಶಿರ ಬರೆದು ದರೆ ಗುರುಳಿ ರಕ್ತಸ್ರಾವವಾದೀತು. ಎಚ್ಚರ! ಓಹೋ, ಪಾಂಡುಪುತ್ರರಿಗೆ ಇಷ್ಟೊಂದಿರುವುದೆಂದ ಮೇಲೆ ಇಲ್ಲಿರುವ ಕುರುವೀರರ ಶರಗಳು ಬರೀ ಟೊಳ್ಳಲ್ಲ. ಏ ಪಾರ್ಥ, ವಜ್ರಾಯುಧಕ್ಕೆಂದು ಕಠಿಣವೆಂದು ತಿಳಿದರು. ಅಖಂಡ ಉಣಿ ಮಂಡಲ ದೊಡ್ಡ ಪರಾಕ್ರಮಶಾಲಿಗಳೆಂದು ದರ್ಪದ ಮಾತುಗಳು ಮುಗಿಲು ಮುಟ್ಟಿದೆ. ಮದಂದರೆ ಎಲ್ಲವೋ ಏಡಿಗಳೇ, ಬೆಳೆದ ಮರವು ಮುರಿಯುವುದು ಸಹಜ ಎಂಬ ಆರ್ಯತೆ ನರಿಯದೆ ನಿಮ್ಮ ಈ ಒಣದರ್ಪದ ಮಾತುಗಳನ್ನು ಮುಂದುವರಿಸಿದರೆ ನಿಮ್ಮ ಶಿರಚ್ಛೇದನ ಖಂಡಿತ. ಎಚ್ಚರ! ಮರಿಗಳಿಗೂ ಸಿಂಹದ ಪೌರುಷ, ಬಲ ಬಲೆ, ಏ ಬಡ ಪಿಳ್ಳಗಳೇ, ಹೊರಟದ ಸುಮ್ಮನೆ ಆಗಿ ಬಿದ್ದಿರಿ. ಓಹೋ, ಈಗೋ ಇವರ ನಿರ್ಧಾರ. ಅದು ಹೇಗೆ ಈ ರಾಜಸಭೆ ರಕ್ತದೊಳೆ ಹೋಗುವುದು ನಾನು ನೋಡೇ ಬಿಡ್ತೀನಿ. ಓ ಸಹೋದರ, ನಮ್ಮೊಗೆ ಪಂಚೋಲಿ ಸೆಳೆದುಕೊಂಡು ಬಾ. ಅಣ್ಣ, ನಿನ್ನ ಆಜ್ಞೆಯನ್ನು ಧಿಕ್ಕರಿಸಿದರ ಈ ರಾಜನ ಆಜ್ಞೆಯನ್ನು ಧಿಕ್ಕರಿಸಿ ನಿಲ್ಲುವುದೇ ಆದರೆ ಅವರ ಜಡಪಡಿಗಳನ್ನು ಬಿಡಿದು ಜಗ್ಗಿಸಿ ಗೆಲ್ಲುಕೊಂಡೇವು. ಅಪ್ಪಣಾಗ್ರಜ. ಕ್ಷಣದೋಳೆಳತರುವೆ ಈ ಸಭೆಗೆ ಅಗ್ರಜ. ಸಹೋದರ, ಕ್ಷಣದೋಳೆಳತರುವೆ ಈ ಸಭೆಗೆ ಏಕವಸ್ತ್ರನಾದ ದ್ರೌಪದಿಯಂ ಈ ಬಡ ಪಾಂಡವರೆದುರು ತಂದು ನಿಲ್ಲಿಸುವೆ ಕ್ಷಣದಿ. ಮುಡಿಪಿಡಿದು ಸೆಳೆದು ತರುವೆ, ಅವಳ ಮುಡಿಪಿಡಿದು ಸೆಳೆದು ತರುವೆ, ಮುಡಿಪಿಡಿದು ಸೆಳೆದು ತರುವೆ, ಅವಳ ಮುಡಿಪಿಡಿದು ಸೆಳೆದು ತರುವೆ. ಚಂಡಲಾರೆಯ ದಂಡಸಲೀಗಲೇ ಕೇಶ ಪಡೆದ ಶರದನ ತರುವೆ, ಚಂಡಲಾರೆಯ ದಂಡಸಲೀಗಲೇ ಕೇಶ ಪಡೆದ ಶರದನ ತರುವೆ. ಅಡಿಗಳ ಮಟ್ಟಿ ಕೇಶವ ಪಡೆದು, ಅಡಿಗಳ ಮಟ್ಟಿ ಕೇಶವ ಪಡೆದು ಸೆಳೆದು ತರುವೆ ಈ ಕ್ಷಣವೇ, ಸೆಳೆದು ತರುವೆನು ಈ ಕ್ಷಣವೇ, ಸೆಳೆದ ತರುವೆನು ಈ ಕ್ಷಣವೇ. ಅಮ್ಮಿನ ಅಮ್ಮಿರ ಆಸೆಗಳನ್ನು ಕರತಂದೆ ಬಿಡುವೆನು. ಜನನಿ ಜಗನ್ಮೋಹಿನಿ ಅಭಯಪ್ರದಾಯನಿ ಪಾವನ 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 ತ್ರಿಭುವನ
ನಿನ್ನನ್ನೇ ಆರಾಧಿಸುತ್ತಾ ನಂಬಿರುವ ಈ ನಿನ್ನ ಭಕ್ತಳನ್ನು ಕೈ ಬಿಡದೆ ಕಾಪಾಡುವ ಭಾರವು ನಿನ್ನದಾಗಿದೆ ಮಾತೆ. ಇದೇನಿದು? ಇಷ್ಟು ವೇಳೆಯಾದರೂ ಆರ್ಯಪುತ್ರರೇನು ಬರಲಿಲ್ಲವಲ್ಲ? ರಾಜಕಾರ್ಯದಲ್ಲೇನಾದರೂ ಅವರಿಗೆ ಅಡಚಣೆ ಆಯಿತೋ ಏನೋ? ಪಾಂಡವರ ಕೋಟದೊರಸಿ ಪಾಂಚಾಲಿ ದೇವರಿಗೆ ಸ್ವಾಗತ ಸುಸ್ವಾಗತ. ದೇವಿವರೇ, ಈಗಲೇ ನೀನು ನಮ್ಮ ರೋಜ ಸಭೆಗೆ ಬರಬೇಕೆಂದು ನಮ್ಮಣ್ಣ ಕುರುರಾಯಣ ಆಜ್ಞೆಯಾಗಿದೆ. ಆ ನನ್ನೊಡನೆ. ದುಶ್ಯಾಸನ, ಪಾಂಡವರ ರಾಣಿಯು ಕೂಡ ನಿನ್ನ ಅತ್ತಿಗೆ ಆದ ಭಾನುಮತಿಗೆ ಸಮಾನಳಲ್ಲವೇ? ಹೀಗೆ ಬಾಯೆಂದು ಏಕವಚನದಿಂದ ಕರೆಯುವುದು ಕುರು ಸಾಮ್ರಾಜ್ಯದ ವೀರ ಯುವರಾಜನಾದ ನಿನಗೆ ಅನುಚಿತವಾದ ಮಾತೆ? ದ್ರೌಪದಿ, ನಿನ್ನ ಪ್ರತಿಷ್ಠೆ ನಮ್ಮಲ್ಲಿ ನಡೆಯದು. ಈಗ ನೀನು ನಮ್ಮ ತೊತ್ತು ನಮ್ಮ ಅರಮನೆಯ ಬಂದಿ. ಸುಮ್ಮನೆ ಬಾ ನನ್ನೊಡನೆ. ಈ ಕಠೋರವಾದ ಮಾತುಗಳೇಕೆ? ಈ ಬಲಾತ್ಕಾರವಾದ ಪ್ರಶ್ನೆಗಳೇಕೆ? ನಾನೀಗ ರಾಜ್ಯಸಭೆಗೆ ಬರುವ ಕಾರಣವಾದರೂ ಏನು? ಪಾಂಚಾಲೆ, ನಿನ್ನ ಪ್ರಶ್ನೆಗಳಿಗೆ ನಾನಿಲ್ಲಿ ಉತ್ತರಗಳು ಹೇಳಕ್ಕೆ ಬಂದಿಲ್ಲ. ಬಾ ಎಂದರೆ ಹೂ ನಾನು ಬರುವುದಿಲ್ಲ ನವಚಿತ್ತಕ್ಕೆ. ಏ ಹೆಣ್ಣೆ, ಈಗ ನೀನು ಬೆಂಕಿಯ ಮೇಲಿಟ್ಟ ಬೆಣ್ಣೆ ಉಸಿರೆತ್ತದೆ. ಸುಮ್ಮನೆ ಬಾ ನನ್ನೊಡನೆ. ಬೇಡ ದುಶ್ಯಾಸನ, ಅತ್ತಿಗೆಯ ಕರಮುಟ್ಟಿ ನೀನು ಪಾಪಕ್ಕೆ ಗುರಿಯಾಗಬೇಡ. ಹೊರಡು ಇಲ್ಲಿಂದ. ಪಾಂಚಾಲೆ, ನಿಲ್ಲಲೇ ನಾರಿ ಎಲ್ಲಿಗೆ ಹೋಗುವೆ? ಪಾಂಚಾಲೆ, ಅಯ್ಯೋ ದೈವವೇ, ನಿಲ್ಲಲೇ ನಾರಿ ಎಲ್ಲಿಗೆ ಹೋಗುವೆ? ಬಲ್ಲನು ನಿನ್ನಯ ಅಭಿಮಾನ. ನೀರನ್ನು ಬೆಳಗ ತೋರಿದ ನಿನ್ನಯ ಪಾಂಚಾಲೆ. ಬಿಡು ದುಶ್ಯಾಸನ. ನೀರನ್ನು ಬೆಳಗ ತೋರಿದ ನಿನ್ನಯ ಸಾರು ಬೆಸಬೆಯಳ್ಳು ಎಳೆದಾಡಿ. ಎಲವೆಲವೋ ನೀಚ. ಪಾಂಚಾಲೆ, ಸಾರು ಬೆಸಬೆಯಳ್ಳು ಎಳೆದಾಡಿ. ನಿಲ್ಲಲೆ ನಾರಿ ಎಲ್ಲಿಗೆ ಹೋಗುವೆ? ಬಲ್ಲನು ನಿನ್ನಯ ಅಭಿಮಾನ. ಸಾರಲು ದುರುಳ ಸಲ್ಲದು ನಿನಗೆ, ಸಾರಲು ದುರುಳ ಸಲ್ಲದು ನಿನಗೆ, ಅಬಲೆಯ ಕಾಡುವ ಅಪಮಾನ. ದೂರದಿ ಸರಿದು ಸೈರಿಸು ಕೋಪವ. ಅನುಚಿತವಲ್ಲ ಪಾಂಚಾಲೆ, ದೂರದಿ ಸರಿದು ಸೈರಿಸು ಕೋಪವ. ಸಲ್ಲದು ನಿನಗೆ ಈ ಪರಿ ನಡತೆ, ಸಲ್ಲದು ನಿನಗೆ ಈ ಪರಿ ನಡತೆ. ಸಾರಲು ದುರುಳ ಸಲ್ಲದು ನಿನಗೆ, ಅಬಲೆಯ ಕಾಡುವ ಅಪಮಾನ. ಶಾಸನ, ಏನಿ ನಿನ್ನ ವ್ಯರ್ಥ ಪ್ರಯತ್ನಗಳು? ದೀಕ್ಷಸಿ ನಿನ್ನಯ ದಕ್ಷತೆ ಹರಿಸಿ. ಪಾಂಚಾಲೆ, ಬಿಡು ದಾರಿಯನ್ನು. ದೀಕ್ಷಸಿ ನಿನ್ನಯ ದಕ್ಷತೆ ಹರಿಸಿ. ವೀರರ ಕೈವಶ ನೀನಾದ ಬಾಪರೆ. ಶಾಸನ, ವೀರರ ಕೈವಶ ನೀನಾದ ಬಾಪರೆ. ನಿಲ್ಲಲೆ ನಾರಿ ಎಲ್ಲಿಗೆ ಹೋಗುವೆ? ಬಲ್ಲನು ನಿನ್ನಯ ಅಭಿಮಾನ ಅಭಿಮಾನ ಅಭಿಮಾನ. ಎಲವೆಲವೋ ದುಶ್ಯಾಸನ, ಈ ಅತ್ತಿಗೆಯ ಕರಮುಟ್ಟಿ ನೀನು ಪಾಪಕ್ಕೆ ಗುರಿಯಾಗಬೇಡ. ಇಲ್ಲಿಂದ ಹೊರಡು. ಓದಿರತ್ತೆ ಮೆಚ್ಚಿಕೊಳ್ಳಬೇಕಾದ ಉಚ್ಚಾರಣೆ. ಆ ಐವರು ಗಂಡಂದಿರುಳ್ಳ ನೀನು ಒಬ್ಬಳು ಪೊದಿರತೆ. ಒಬ್ಬನ ಕೊರಳಿಗೆ ಮಾಲೆ ಹಾಕಿ ಆ ಐವರೊಡನೆ ಲೋಲಾಡುತ್ತಿರುವಳು ನೀನು ಒಬ್ಬಳು ಪೊದಿರತೆ. ಅಬಲೆ, ನನ್ನ ಅಪೇಕ್ಷವನ್ನು ಧಿಕ್ಕರಿಸಿ ಹಠ ಸಾಗಿಸುತ್ತಿರುವ ನಿನ್ನ ಮುಡಿಯನ್ನು ಜಗ್ಗಿಸಿ ಸೆಳೆದುಕೊಂಡೇ ಹೋಗೋದು ಬಿಡುವುದಿಲ್ಲ. ಸಿದ್ಧಳಾಗು, ಸಿದ್ಧಳಾಗೆ ನನ್ನ ಬಾಹುಬಂಧನಗಳಿಗೆ. ದುರಾಚಾರಿ,
ಹಿಂದೆ ಸೀತಾದೇವಿಯನ್ನು ಬಲಾತ್ಕರಿಸಿದ ರಾವಣನ ಸ್ಥಿತಿಯನ್ನು ಒಮ್ಮೆ ನೆನಪಿಸಿಕೊ. ಮಹಾಸತಿ ಅಹಲ್ಯೆಯನ್ನು ಹಿಂಸಿಸಲು ಪ್ರಯತ್ನಿಸಿದ ಆ ದೇವೇಂದ್ರನಿಗಾದ ದಿಗಂತವನ್ನು ತಿಳಿದುಕೊಂಡು ಮಾತನಾಡು. ಈ ನಿನ್ನ ಕೆಟ್ಟ ವಿಷಯವೇನಾದರೂ ನನ್ನ ಪತಿಯಾದ ಭೀಮಸೇನನಿಗೆ ತಿಳಿದರೆ ಮೊದಲು ಈ ನಿನ್ನ ಜೀವವೇ ಈ ನಿನ್ನ ದೇಹದಲ್ಲಿ ಇರುವುದಿಲ್ಲ. ಮರು ಮಾತನಾಡದೆ ಉಸಿರೆತ್ತದೆ ಹೊರಡು ಇಲ್ಲಿಂದ ಮದಾಂಧ. ಇದೀಗ ಬಲ್ಲ ಶಾರಶ್ಯದ ಅಭಿನಯ. ಮುದ್ದ ಮಹಿಳೆ ಹುಲಿವಡನೆ ಉಲ್ಲಗೆ ಸರಸವೇ, ಬೆಂಕಿಯನ್ನು ಸುಡ ಸಾಹಸ ಬೆಣ್ಣೆಗೆ ಸಾಧ್ಯವೇ? ಗರುಡ ಪಕ್ಷಿಯ ಮುಂದೆ ನಗರಾವಿನ ನಾಟ್ಯವೇ? ವಜ್ರ ಕೌಚಗಳ ಖಡ್ಗ ಕತ್ತರಿಸಿ ಬಲ್ಲದೆ ಎಲ್ಲ ತೊತ್ತಿನ ಮಗಳೇ, ಎಣಗಳ ರಾಶಿ ಮೇಲೆ ಕುಣಿತುಕೊಂಡು ನಿನ್ನ ಪತಿಗಳಾದ ನರೆ ರಕ್ತವನ್ನು ಇರಿ ಆಸಿದು ಬಂದಿರುವ ಈ ಕೇಸರಿಯ ಮುಂದೆ ನಿನ್ನ ಪಶುವಿನ ಪರೀಕ್ಷೆ ನಡೆದೇ ಹೋಗಲಿ. ನಿನ್ನ ಸತ್ಯ ಪರೀಕ್ಷೆಯನ್ನು ನೋಡೇ ಬಿಡುತ್ತೇನೆ. ನಡೆ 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 ನಡೆಯ ಚಂಡಿ. ಇವಳನ್ನು ಸೆಳೆದುಕೊಂಡು ಬಂದಿದ್ದೇನೆ. ಒಂದು ಮಯಸಭೆಯಲ್ಲಿ ನಿನ್ನನ್ನು ಹೊಂಗಸಿ ಕೇಕೆ ಹಾಕಿ ನಕ್ಕಳಲ್ಲ. ಇವಳನ್ನು ಏನು ಮಾಡಲಿ? ಕೊಲ್ಲಬೇಕು ಇಲ್ಲ ತಕ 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 ಅಂತ ಇಸಬೇಕು ಇಲ್ಲ ಇವಳ ಸೀರೆಯನ್ನು ಧರುಣಿರಾಜ ಸಂಪದ ಮತದ ಕೋಮಲ ಕೃಷ್ಣಯಂ ನೋಡದೆ ರಂಭಾ ನಿನ್ನ ರಾಧನಯಂ ಈ ಭೂಮಂಡಲದೊಳಿಲ್ಲದಂತೆ ಮಾಡುವೆನು ದುರುಳ. ಎಲ್ಲ ದುಶ್ಯಾಸನ ನಿನ್ನ ಕರುಳನ್ನು ಬಗೆದು ರಕ್ತವನ್ನು ಈ ಭೂಮಿಗೆ ಚೆಲ್ಲಬಿಡುವುದಿಲ್ಲ. ನಿಲ್ಲಬದ ಒಂದು ಭೀಮ ನಿಂತಲ್ಲೇ ನಿಲ್ಲು. ಒಂದೆಜ್ಜೆ ಮುಂದಿಟ್ಟಿದ್ದೆ ಆದರೆ ನನ್ನ 99 ಮಂದಿ ಸಹೋದರ ಹಿಡಿತಕ್ಕೆ ಸಿಕ್ಕಿ ಮೋದಿಸಿದ ಆನೆಗಾರಿಗೆ ಬಾಳೆಹಣ್ಣು ಸಿಕ್ಕದಂತೆ ಎಚ್ಚರ. ಧರ್ಮವನ್ನು ಧಿಕ್ಕರಿಸಿ ನಿಂತ ಹಂದೀರ ಕಾರ್ಯ ನಿನ್ನ ಆ 99 ಮಂದಿ ಸಹೋದರರನ್ನು ಅವರ ರಕ್ತದಿಂದ ನನ್ನೀರನ ಬಾಗು ರಕ್ತ ಸಿಂಧೂರವಾಗಲಿ. ಈ ರಣಹೇಡಿಗಳ ನಂಜಿನ ನಾಳಿಗಳನ್ನು ಕೀಳಿಸಿ ನಾಯಿ ನರಿಗಳೇ ಹಾಕಿಸಿ ಮಿತ್ರ. ಸೂದಪುತ್ರ, ನಮ್ಮ ನಾಯಿಗಳನ್ನು ಕೀಳಿಸಿ ನಾಯಿಗಳಿಗೆ ಹಾಕಿಸುವಷ್ಟು ಪವರು ಬಂತ ನಿನಗೆ ಕೇಳೋ. ರವಿಗಣಧಾರಕ ಭೂಸ್ಥಲ ನಭೋ ಪಾತಾಳಗಳೇ ತಲೆ ಕೆಳಗಾದರೂ ನಿನ್ನ ಯಶಿರವಂ ಹಾರಿಸಿದ ಬಿಡೆ, ನಿನ್ನ ಯಶಿರವಂ ಹಾರಿಸಿದ ಬೆಡೆ. ಈ ಪಾರ್ಥನ ಭುಜ ಬಲ ಶೌರ್ಯ ಪ್ರತಾಪಗಳಂ ಶೀಘ್ರದಿ ಸಮರದೋಲ್ಚರಾಗ್ರತ್ಯಂ ದಯಿಸುತ್ತೆ, ಸಮರದೋಲ್ಚರಾಗ್ರತ್ಯಂ ದಯಿಸುತ್ತೆ ದುರಿತಕ್ಕೆ ನಾಡಿಯಲ್ಲಿ. ಈ ಕರ್ಣನ ಕರಕುಶಲಗೈದ ಗಾಂಡಿಯೋ, ಈ ಕರ್ಣನ ಕರಕುಶಲಗೈದ ಗಾಂಡಿಯೋ ಬಿಡದ ಗಂಡಿಪೆ ಎನ್ನೆದುರು ನಿಲ್ಲುವೆಯ ಮರುಳೇ. ಕರ್ಣ ಕೇವಲ ಕೌರವನ ಒಂದಿನ ಅನ್ನದಿಂದ
ವೀಕ್ಷಕರೇ, ಈ ನನ್ನ ಶರಾಘಾತವು ನಿನ್ನ ಶಿರತ್ವವನ್ನು ಬರೆದಿರೋ ಮೂರ್ಖ. ನಿನ್ನ ಶಿರವನ್ನು ಈ ಭೂಮಿ ಸುತ್ತುವುದಕ್ಕಾಗಿಯೇ ನಾನು ಹರಣದಿಂದು. ಏ ವಿಜಯ, ಈ ಕರ್ಣನ ಸರ್ಪಾಸ್ತವು ನಿನ್ನ ಶಿರವನ್ನು ಆರಿಸುವ ಕಾಲವನ್ನು ಕಾಣೆಯ ಪಾರ್ಥ. ನಿಲ್ಲಿರೋ, ಯಾರ ರಕ್ತದಿಂದ ಯಾರು ಕೈ ತೊಳೆಯುವುದು ನೋಡೇ ಬಿಡೋಣ. ಬನ್ನಿರಿ ಹೇಳಿಗಳ ಕುರು ವೀರರ ರಕ್ತ ಪಾನಕ್ಕೆ ಕಾತುರ ಪಡುತ್ತಿರುವ ಕೆಂಗಣ್ಣು ಅರಳಿಸಿ ಮುಡಿಗೆದಿರಿ ನಿಂತಿರುವ ಈ ಕರಾಳ ಕುರು ಬೈರಿಗೆ ತೊರದ ಎಂಪಾಯಿಗೆ ನಿಮ್ಮೆಲ್ಲರನ್ನು ಬಡಿದು ಒಲಿಯ ಪುರಿಸುತ್ತೇನೆ. ಬನ್ನಿರಿ ರಣ ಹೇಳಿಗಳ. ಭೀಮ ಸಕಲ ಮಾಸ್ತರ ಸರಸಂಧಾನದಿಂದ ಒಳಗೂಡಿ ಹಸ್ತಿನಾವತಿಯ ಮಹಾಮೈದಾನದಲ್ಲಿ ಕಾಲ್ ಕೆರೆದ ಜೈಂಕರಿಸುವ 11 ಅಕ್ಷೋಹಿಣಿ ಸೈನ್ಯ ದಳದಕ್ಷ ಈ ದುರ್ಯೋಧನನ್ನು ಧಿಕ್ಕರಿಸಿ ನಿಲ್ಲುವ ದಕ್ಷನವನ ಅವನ ಏ ಕೌರವ ಜಟ್ಟಿಗಳಿಗೆಲ್ಲ ಪಟ್ಟೊಡಿದು ತೋರಿಸುವ ದಿಟ್ಟತೆಯ ಜಗ ಜಟ್ಟಿ ಪಟ್ಟುಗಾರ ಈ ಜಗ ಮಲ್ಲ ಭೀಮನಿರುವನು. ಬಾರೋ ಕೆಳಗಿಳಿದು ಬಾ, ಪೀಠದಿಂದ ಏತು ಬಾ. ಏಡಿ ಶಿಖಂಡಿಗಳ ಶಿಖಾಮಣಿ ಧೈರ್ಯವಿದ್ದರೆ ಎದ್ದು ಬಾರೋ. ಬರುವೆಯೋ ಇಲ್ಲ ನಾಳೆ ಇಲ್ಲಿಂದ ರಕ್ತವನ್ನು ಹೀರಿ ಬಿಡಲು. ಶಾಂತಿ. ಓಹೋ, ಇನ್ನೂ ಇವರ ಪಗರು ಅಡಗಲಿಲ್ಲವೇ? ರಾಜ್ಯೈಶ್ವರ್ಯಗಳೆಲ್ಲ ಕಳೆದುಕೊಂಡು ನಿಸ್ಸಹಾಯಕರಾಗಿದ್ದರು ನಮ್ಮ ಸಮಕ್ಷಮದಲ್ಲಿಯೇ ಇವರ ಅಮ್ಮಿನ ವರ್ತನೆ. ಇಲ್ಲವೇ ಪಾಂಚಾಲಿ? ಪಾಂಚಾಲಿ, ನಿನ್ನ ಪತಿಗಳು ನಿನ್ನನ್ನು ಜೂಜಿಲಿಟ್ಟು ಸೋತಿದ್ದಾರೆ. ನಾನು ಗೆದ್ದಿದ್ದೇನೆ. ನಿನ್ನ ಇಷ್ಟ ಏನಿದೆಯೋ ಹೇಳು. ರಾಣಿ ವಾಸದಲ್ಲಿರುವೆಯೋ ಅಥವಾ ತೊತ್ತಾಗುವೆಯೋ? ನೋಡಿ, ನನ್ನನ್ನು ದಿಟ್ಟಶ್ರೀ ಎಂದು ಮಾತ್ರ ಕರೆಯಬೇಡಿ. ಈ ಸಭೆಗೆ ನನ್ನನ್ನು ಕರೆತಂದ ಮೇಲೆ ನಾನು ಮಾತನಾಡಲೇಬೇಕಾಗಿದೆ. ಇವರು ನನ್ನ ವೀರ ಪತಿಗಳು. ಇವರನ್ನೇ ಸೋತು ನನ್ನನ್ನು ಸೋತದ್ದು ಹೇಗೆ? ಹಾಗೊಂದು ವೇಳೆ ಸೋತದ್ದೇ ನಿಜವಾದರೆ ಮಾನವಯೋರ್ವಳನ್ನು ಈ ರೀತಿ ಸಭೆಗೆ ಎಳೆತಂದು ಅಪಮಾನಗೊಳಿಸುವುದು ರಾಜನಿಗೆ ಯಾವ ನ್ಯಾಯ? ಅಪಮಾನವ ಇನ್ನುಳಿಸೆ ಜಗದಿ ಅಪಮಾನವ ಇನ್ನುಳಿಸೆ ಜಗದಿ ಜೀವವ ಸಹಿತೆ ಅಪಮಾನವ. ಎಲೆ ದ್ರೋಣ ಕರ್ಣ ಶ್ರುತ ಮಾದಿಗಡೆ ಇದರ ಮಾಶೆ
ಧರ್ಮ ದೃಷ್ಟಿಯುಳ್ಳವರು ಒಬ್ಬರಿದ್ದರೆ ನನ್ನ ಪ್ರಶ್ನೆಗೆ ಉತ್ತರಿಸಿ. ಇದೇನು ರಾಜಸಭೆಯೋ ಅಥವಾ ಮಧುಪಾನ ಮಂದಿರವೋ? ನಂದಿನಿ, ನೀನೀಗಲೇ ಐವರಿಗೂ ಹೆಂಡತಿಯಾಗ. ನಮ್ಮ ಕುರುರಾಯನು ಅವರಿಗಿಂತ ಕುರೂಪೇನಲ್ಲ. ಸೇರಿ ವಿಫಲ ವೈಭವವನ್ನು ಪಡೆ. ಪಡೆ. ಇವರ ಪೊಗರು ಇನ್ನೂ ಅಡಗಲಿಲ್ಲವೇ? ರಾಜ್ಯೈಶ್ವರ್ಯವೆಲ್ಲ ಕಳೆದುಕೊಂಡು ನಿಸ್ಸಹಾಯಕರಾಗಿದ್ದರು ನಮ್ಮ ಸಮಕ್ಷಮದಲ್ಲಿಯೇ ಇವರ ಅಮ್ಮಿನ ವರ್ತನೆ. ಕೆಲವೇ ಪಾಂಚಾಲಿ, ಅಂದು ಮಯಸಭೆಯೊಳಗೆ ಅಪಮಾನವಂಪಡಿಸಿದ ಮಾತುಗಳು ನಾನಿನ್ನು ಮರೆಯಲಿಲ್ಲ. ಅಂದ ರಾಜಕುಮಾರನು ಹಂಗನೆಂದ ಮಾತುಗಳು ತಿವಿಯುತ್ತಿದೆ ಎನ್ನನ್ನು ತ್ರಿಶೂಲದಂತೆ. ದಾಸಿಯು ನೀನು ಈ ಪ್ರಭುವಿನ ಆಜ್ಞೆಯನ್ನು ಲೆಕ್ಕಿಸದೆ ಅಪಮಾನಗೈದ ಅಚಲ ಭ್ರಷ್ಟೆ. ನಿನ್ನ ತಪ್ಪುಗಳು ತಿಳಿಯದೆ ನಿಂದಿಸಿದೆಯಲ್ಲವೇ? ಅಂತಹ ನಿನ್ನ ಮಾನಭಂಗವಂ ಗೈಯದಿದ್ದೊಡೆ ನಾನು ನಿಜ ಸುಯೋಧನನೇ. ಸಹೋದರ ಶಾಸನ ಅಗ್ರಜ, ಈ ಅಮ್ಮೀರರಮ್ಮು ಅಡಗೇ ಹೋಗಲಿ. ಸೆಳೆದೇ ಬಿಡು ಅವಳ ಸೀರೆಯನ್ನು. ಅಪ್ಪಣೆ ಅಗ್ರಜ. ಎಲ್ಲ ಸೋಕ್ಕಿದ ಎಣ್ಣೆ ಎಲ್ಲಿ ಯಾರನ್ನ ಕರಿವೆ ಕರಿ. ಯಾರು ಬಂದು ನಿನ್ನ ಈ ಬಂಧನದಿಂದ ಬಿಡಿಸುವರೋ ನಾನು ನೋಡೇ ಬಿಡುತ್ತೇನೆ. ನನ್ನ ಶ್ರೀ ಜನ್ಮವು ಇಂದಿಗೆ ಹಾಳಾಯಿತೆ. ಕೃಷ್ಣ, ಕೆಟ್ಟನು, ಕಾಪಾಡು. ಎಲ್ಲಿರುವನ ನಿನ್ನ ಗೊಲ್ಲ ಕೃಷ್ಣನು? ಗೋಪಿಯರ ಸರ್ಸ ಸಲ್ಲಾಪಗಳಲ್ಲಿ ತಳ್ಳಿರನಾಗಿರುವನೇ, ಇಲ್ಲ ಆನಂದ ಪರವಶನಾಗಿರುವನೇ? ಕರಿ ಕರಿ ಕರಿಯ ನಿನ್ನ ಹಾಗೊಲ್ಲನು. ಅವನೇ ಬಂದು ಶಾಸನ ಬೇಡ. ಕೃಷ್ಣ, ಕೃಷ್ಣ, ಕೃಷ್ಣ. ಕೆಟ್ಟನು, ಕಾಪಾಡು ದೇವಾ. ದೀನ ಬಾಂಧವ
ಶೋಧನೆಯೇ ದೇವಾದಿದೇವ. ಈ ಪಾಪ ಕಾರ್ಯಗಳು ಸರಿಯೇ ಕಣ್ಣು ಕಾಣದೆ ಮಾಡುತ್ತಿರುವ ಈ ಪಾಪ ಕೃತ್ಯಗಳು ನಾನ್ ಸಹಿಸಲಾರೆ ಸಹಿಸಲಾರೆ ಸಹಿಸಲಾರೆ. ಹೇ ದುರ್ಯೋಧನ, ಮಾಸತಿಯ ಮಾನದ ಜಲನಿಧಿ ಎಲ್ಲಿ ಬತ್ತುವುದು? ಧರ್ಮಿಷ್ಠರಿಗೆ ಭಗ್ನ ಎಲ್ಲಿಯುವುದು ದೇವ? ನೀನು ಕರುಣಾಮಯನು. ದುರ್ಯೋಧನ, ನಿನ್ನ ಈ ದುರ್ನಡತೆಗೆ ವಿಧಿಯು ಈಗಲೂ ಅಡ್ಡ ಬಂದಿದೆ. ದ್ರೌಪದಿಯನ್ನು ಗೌರವದಿಂದ ಕಳುಹಿಸಿಕೊಡು, ನಿನ್ನ ಗೌರವವು ಉಳಿಯುವುದು. ವಿದುರ, ದೈವವು ದ್ರೌಪದಿಗೆ ಸೀರೆಯನ್ನು ಕೊಟ್ಟಿದ್ದಲ್ಲದೆ ತೊತ್ತಾಗುವುದನ್ನು ತಪ್ಪಿಸಿದೆ. ಅಂದು ನಾನು ಕೊಳದಲ್ಲಿ ಜಾರಿ ಬಿದ್ದಾಗ ನಕ್ಕು ಹಾಸ್ಯದ ಸವಿಯುಂಡೋಳು ಈಗ ತೊತ್ತಾಗಿ ಸವಿಯುತ್ತದೆ. ದ್ರೌಪದಿ, ಈಗಲಾದರೂ ನಮ್ಮ ಕುರುರಾಯನನ್ನು ಆಶ್ರಯಿಸು. ನಿನ್ನ ಭವಿಷ್ಯವು ಅವರ ಕೈಯಲ್ಲಿದೆ. ಏನೆಂದೆಯೋ ಕುರುಕುಲದ ಅಧಮ, ಸೂತ ಕುಲದ ಅಧಮ, ನಿನ್ನ ಕುರುರಾಯನನ್ನು ಕರೆದು ಅವನ ತನಿ ರಕ್ತವನ್ನು ಕುಡಿಯುವನು ನನ್ನ ಪತಿ ಭೀಮಸೇನ. ಕೋಪದಲ್ಲಿಯೂ ಇವಳೆಷ್ಟೊಂದು ಚೆಲುವೆ. ಪಂಚವರ್ಣದ ಪಾಂಚಾಲರಿಗಿಣಿ, ನೀನೇಗೆ ಈಗಾದ ಸಿನ್ಮಿಣಿ. ಹಟ್ಟಾಸನಿ ಎನ್ನದೆ ಮೆಟ್ಟಿ ಬರುವ ದಿಟ್ಟ ಶತ್ರುಗಳಾದ ಮೆಟ್ಟಿ ಬಿಡುವ ಹೊಟ್ಟುಗಾರ, ಈ ರಣ ದುರಂಧರ, ಈ ಕೌರವಗಳನ್ನು ಕೆಣಕಿ ಕೊಲ್ಲುವ ಮಾತಂತಿರಲಿ. ಈ ಉಸಿ ಮನಸ್ಸೇಕೆ? ಬಾ ಬಾ ಬಾ, ಇಲ್ಲಿ ಕುಳಿತುಕೋ. ಏನೆಂದೆಯೋ ನೀನು ನನಗೆ ಯಾವ ಅಂಗವನ್ನು ತೋರಿದೆಯೋ ಅದೇ ಅಂಗದಿಂದ ನಿನಗೆ ಮರಣವು ಪ್ರಾಪ್ತಿಯಾಗಲು. ಇದು ಈ ನನ್ನ ಕೇಶವೇ ಕುರುಕುಲದ ಯಮಪಾಶ. ಈ ಕಣ ದುಶ್ಯಾಸನನ ಬಿಸಿ ರಕ್ತದಿಂದ ನನ್ನ ಈ ದುರಿವಿಗೆ ಲೇಪನ ಮಾಡಿಕೊಳ್ಳುವವರೆಗೂ ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ಮುಡಿಗಟ್ಟಲಾರೆ. ನನ್ನ ಪತಿಯಾದ ಭೀಮಸೇನನು ನಿಮ್ಮ ಮದವನ್ನು ಮುರಿಯುವನು ಪಾಪಿ. ಅದುವರೆಗೂ ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ಮುಡಿಗಟ್ಟುವುದಿಲ್ಲ. ಇದೇ ಈ ವೀರ ಪಾಂಚಾಲಿಯ ನನ್ನ ಪ್ರತಿಜ್ಞೆ. ಕೇಳಿಸಿಕೊಳ್ಳಿರು. ಹುರು ಬಂದು ಬಾಂಧವರು ಅನೇಕರನ್ನು ನೋಡುತ್ತಿರಲ್. ದ್ರೌಪದಿಯ ಅಪಮಾನ ಗಳಿಸಿದ ಈ ದುರುಳ ದುಶ್ಯಾಸನ ಹೃದಯ ಇಳದೆ ಬಿಡಲು ಈ ಭೀಮ ಏಮದೊಂದ ಪರಸತಿಗೆ ಕೈ ತಾರಿ ತೊಡತಟ್ಟಿ ಕೂರಲ್ ಕರೆದ ಅದಮ ಕೌರವ ತೊಡೆಯಂ ಸೇರಿಸದೆ ಬಿಡಲು ರಣದಿ ಅರ್ಜುನ, ನಾವಿನ್ನು ಮೌನದಿಂದಿರುವುದು ಸರಿಯಲ್ಲ. ತೆಗೆದಿಕೋ ನಿನ್ನ ಘನ ಗಾಂಡೀರ್ಯವನ್ನು. ನೆಮ್ಮದಿಯ ಕಡಲ ಕಲುಷಿತ ಗೈದ ಕರಾಳ ಕೌರವನ ಸಿಂಹ ಸಂಗ್ರಾಮದ ವಾರರಕ್ತ ರಾತ್ರಿ ಇಲ್ಲಿಂದಲೇ ಹರಿದು ಹೋಗಲಿ. ಸಹೋದರ ಭೀಮಸೇನ, ಶಾಂತಿಯಿಂದ ಸೈರಿಸೋನಿ ಶಾಂತನಾಗೋ ಸೋದರ. ಶಾಂತಿಯಿಂದ ಸೈರಿಸೋನಿ ಶಾಂತನಾಗೋ ಸೋದರ. ತುಡುಕೋನಿಂದ ಸುಖವೋ ಸಿಕ್ಕದು, ತುಡುಕಿನಿಂದ ಸುಖವೋ ಸಿಕ್ಕದು. ಶಾಂತನಾಗೋ ಅನುಜನೇ ಸೈರಿಸೋನಿ ಶಾಂತನಾಗೋ ಸೋದರ. ಕಪಟ ಜೋದ ಗೈದ ಪರಿಯ
ಕಪಟ ಜೋಗ ಕೈದ ಪರಿಯ ತಾಳಲಾರೆ ತಾಪವ ವಿರಸ ಕೋಪ ಪ್ರಣಯದ ವಿರಸ ಕೋಪ ಪ್ರಣಯದ ತರವೇ ನಿಮಗೆ ಅನುಜರೇ ಶಾಂತಿಯಿಂದ ಸೈರಿಸೋನಿ ಶಾಂತನಾಗು ಸೋದರ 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 ಸಹೋದರ, ಇದು ಸೇಡಿನ ಸಮಯವಲ್ಲ. ಶಾಂತನಾಗು ತಮ್ಮ, ಶಾಂತನಾಗು. ಶಾಂತಿ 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 ಶಾಂತಿಯ ಸಾಗರವೇ ಕಾಲೊಳೆದು ಕ್ರಾಂತಿ ಗಾಳಿ ಎಡಗದರ ನಿಲ್ಲಿಸಿರುವಾಗ ಇನ್ನೆಲ್ಲಿರುವುದು ಧರ್ಮದ ಶಾಂತಿ. ಜನ ಪಿಡಿದು ತಗ್ಗಿಸಿ ಜನ ತಂದ ಪರಮ ಸೋತ್ರಿಯ ಮಾನದಮ್ಮರದೆ ಕೆಲಸದ ನೆಮ್ಮದಿಯ ಕಡಲ ಕಲಿಸಿದ ದೈಹಿಕ ಕರಾಳ ರಾಕ್ಷಸರ ಅರುಳು ತಿನ್ನರಿಯದೆ ಗಂಗನ್ನು ಅರಳಿಸಿ ಮುಡಿಗಸಿ ನಿಂತಿರುವ ಈ ಕರಾಳ ಕುರುಬರಿಗೆ ಉರುಳರ ಕಣ್ಣೀರು ಈ ನನ್ನ ಗದಾದಂಡಕ್ಕೆ ವಿಶ್ರಾಂತಿ ಅಣ್ಣಾನಿತ್ತವೋ ಅಖಿಲದ ಶಾಸ್ತ್ರ ವಿದ್ಯಾ ವಿಶಾರದರು ಗರುಡ ಗಂಧರ್ವ ಯಕ್ಷ ಕಿನ್ನರ ಕಿಂಪು ಸರಿಗೂ ಎದರದ ಗಣ ಯುದ್ಧ ಪ್ರಾಣಿಗಳು ನಾವಿತ್ತು ಈ ತ್ರಿಭುವನ ಒಂದೇ ಅಟ್ಟಿಗೆ ಬಂದು ಧೂಳಪಿಸುವ ಅಖಂಡ ದೋರ್ದಂಡ ಪಾಂಡುಕುಮಾರರು ನಾವಿದ್ದು ಕಳ್ಳರು ಜೊತೆಗೆ ಸೀರೆಯನ್ನು ಸೆಳೆಯುತ್ತಿದ್ದಾಗ ಅಸಹಾಯಕರಾಗಿ ತಲೆಗಳು ತಗ್ಗಿಸಿಕೊಳ್ತಿದ್ದರಂತೆ ಈ ತ್ರಿಭುವನವೇ ನಕ್ಕು ಹಾಸ್ಯ ಮಾಡದಿ ಹರೆ ಅಣ್ಣ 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 ಕುಡಿಯುವೆನು ಕುರುಕುಲ ಕುಟಾರನ ಬಂಧನ ಗುಂಡಿಗೆ ಹಬ್ಬಿಸಿ ರಕ್ತ ರಾಣಿ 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 ದ್ರುಪದರಾಜ ನಂದಿನಿ ನರೇಂದ್ರಿನಿ ನೀನು ದುಃಖಿಸಬೇಡ. ನಿನಗೆ ತೊಳೆ ತೋರಿಸಿದನಲ್ಲ ಈ ಮಾನಗೇಡಿಯ ತೊಡೆಯನ್ನು ಈ ನನ್ನ ಗದದಿಂದ ಒಂದೇ ಎಟ್ಟಿಗೆ ಜಜ್ಜಿ ಹೋಗುವುದನ್ನು ನಿನ್ನ ಮುಡಿಗೆದಿರೆ ಸೀರೆಯನ್ನು ಸೆಳೆದ ಈ ಚಂಡ ದುಶ್ಯಾಸನ ಹೋಗದು ಕಠೋರ ನುಡಿಗಳನ್ನು ನುಡಿದ ಈ ಕರ್ಣನ ಉರುಂಡದ ಗುಂಡಿಯ ತುಂಬಿ ಆಪಟ್ಟ ದುಗುತ್ತಿದ್ದ ಕಾರಣವಾದ ಈ ಶಕುಂಡಿಯ ಕೊಬ್ಬನ್ನು ಕಿತ್ತು ಶಾಕಿನಿ ಜಾಗಿನಿಗೆ ಪರಿಮಳಿಸಲಿಲ್ಲ. ನನಗೆ ಭಯಂಕರವಾದ ನರಕವೇ ಪ್ರಾಪ್ತಿಯಾಗಲಿ. ಚಿಂತಿಸಬೇಡ ಪಾಂಚಾಲಿ, ಚಿಂತಿಸಬೇಡ. ಭೀಮ ಮುಕುಟೇಶ್ವರ ಶಿರ ಹಿಡಿದು ಮಾನವನ ಸಮರ ಗೀತೆಯನ್ನು ಆಡುವ ಈ ಕೌರವನ ರಣಭುಜವ ಸೆಳಿಸಿ ನಿಲ್ಲುವಯ್ಯ. ಕೆಚ್ಚದ ಕೌರವನ ಉಚ್ಚರೋಷ ರೊಚ್ಚಿಗೆದ್ದಿದೆ. ಏನಂದಿಯ ಕೌರವ? ಮುಚ್ಚು ಬಾಯಿ ಸುಚ್ಚ ನಿಸ್ಸಹಾಯಕರಿಗೆ ಪೌರುಷ ಪ್ರತಿಜ್ಞೆ ಕೇಳು. ಈ ಸಭಿತ ರಾಜಬಂಧುಗಳೇ, ಎಲ್ಲರೂ ಕಿವಿ ಕೊಟ್ಟು ಕೇಳಿರಿ ಈ ವೀರ ಭೀಮನ ಪ್ರತಿಜ್ಞೆಯನ್ನು. ಬರಲಿ ಭಕ್ತನ ಮುರಾರ ಮುಡಿದದ್ದು ನಿಲ್ಲಲಿ. ಭಕ್ತನ ಮುರಾರನ ಮುಡಿದದ್ದು
ನಾಳಿನ ಭಯಂಕರವಾದ ಯುದ್ಧದಲ್ಲಿ ಕೌರವನ 99 ಮಂದಿ ಸಹೋದರರನ್ನು ಕಣ್ಣೀರಳದಾಕ್ಷಿಂದಲೇ ಕೊಟ್ಟಿ ಮದಳದ ಮಟ್ಟಿ ಮಾಡುವೆನು. ಇದೇ ಈ ವೀರ ಭೀಮನ ಪ್ರತಿಜ್ಞೆ. ವೈರಿಗಳಂ ಕಡಿದಿದ್ದ ಬಿಡೆ ರಣಗೋಲ್ ಎದುರಾಳಿಗಳಂ ಸದೆ ಬಡಿದು ದಿಗ್ದಶೆಗಳು ಬಗ್ಗವಾಗುವ ತೆರನ ಬಲಿ ಇಕ್ಕಿದ ಬಿಡ ರಣಗೋಲ್ ಶತ್ರುಗಳ ಪ್ರತ್ಯಕ್ಷ ಬಾಲಕೃಷ್ಣ ಮನದಿ ತ್ರಿಶೂಲ ಪಾಣಿಯಾಗಿ ಬರಲಿ. ವಿಶ್ವ ಸೃಷ್ಟಿ ಚತುರ್ಮುಖ ಬ್ರಹ್ಮನೇ ಕೈ ಹಿಡಿದು ನಿಲ್ಲಲಿ. ಈ ಕಟಾರಗಳನ್ನು ನುಡಿದ ಈ ಕಡಲ ಶಿರವನ್ನು ಹಾರಿಸದೆ ಬಿಡುವುದಿಲ್ಲ. ಇದೇ ಈ ಪಾರ್ಥನ ಪ್ರತಿಜ್ಞೆ. ಧರಣಿ ಸ್ವರ್ಗಾರ ಸಾತಳ ಭೂಸಲ ಧರ್ಮ ಅಳಿಸುವರೆ ಈ ಏಡಿ ಕೌರವರು ಈ ವೀರ ಪಾಂಡು ತನುಜರಂ ಧಿಕ್ಕರಿಪರೆ ರಣದಿ ಕೌರವಾದಿಗಳೇ, ಅಖಂಡ ಅವನಿ ಮಂಡಲ ದೊಡ್ಡ ಪರಾಕ್ರಮಶಾಲಿಗಳೆಂದು ದರ್ಪದ ಮಾತುಗಳು ಮುಗಿಲು ಮುಟ್ಟಿದೆ. ಭೂಗತ ಖಂಡಿತ ಎಚ್ಚರ. ಎಲ್ಲ ಕೌರವಾದಿಗಳೇ, ನಡೆಸುವರ ದಾಯಾದಿಗಳು ವಿರಸ ಕೋಪ ಪ್ರಳಯ. ಅಣ್ಣ, ನಡೆಸುವರೆ ದಾಯಾದಿಗಳು ವಿರಸ ಕೋಪ ಪ್ರಳಯ. ಈ ವೀರ ಪಾಂಡು ತನುಜರು ಎಡಿ ಕೌರರಂ ಬಲಿಕೊಳ್ಳದೆ ಬಿಡೆವು ರಣದಿ. ಎಲ್ಲ ಕೌರವಾದಿಗಳೇ, ಸೃಷ್ಟಿ ಪ್ರಳಯ ಕಾರ್ಗತ್ತಲೆ ಮುತ್ತಿ ನಥರನ ಭೂಮಾರ್ಗ ಭೋರ್ಗರಿಸಿ ಸೃಷ್ಟಿಯ ನಭೋಮಂಡಲಗಳು ತಿಳಿದು ಹೋದರೂ ಸರಿ, ಈ ಕಪಟ ಯುದ್ಧಕ್ಕೆ ಕಾರಣನಾದ ಈ ಶಕುನಿಯ ರಕ್ತದೋಕಳಿಯು ಖಂಡಿತ. ಇದೇ ಈ ಸಹದೇವನ ವೀರ ಪ್ರತಿಜ್ಞೆ. ಅಯ್ಯೋ, ಈ ಮಾನುನಿಯ ಮಾನಭಂಗದ ಯತ್ನ ಈ ಹಗರಣಕ್ಕೆ ಕಾರಣವಾಯಿತು. ಧೃತರಾಷ್ಟ್ರ ದ್ರುಪದರಾಜನ ಯಜ್ಞಪಾಕತಿಂ ಅಗ್ನಿಯೊಳು ಉದಯಿಸಿದ ಅಗ್ನಿಪುತ್ರಿಯಂತೆನಸಿ ಮಹಾಪದುರತೆ ದ್ರೌಪದಿಯಂ ಮನ್ನಣೆಯಿಂದ ಗೌರವಿಸ ರಾಜೇಂದ್ರ. ಧೃತರಾಷ್ಟ್ರ, ನೀನೇಕೆ ಮೌನವಾಗಿ ಕುಳಿತಿರುವಿ? ಯಜ್ಞ ಭಾಗದಲ್ಲಿ ಉದಯಿಸಿದ ದ್ರೌಪದಿಯನ್ನು ಬೇಗನೆ ಬಂದು ಸಮಾಧಾನಗೊಳಿಸು. ಈ ಹಗರಣದ ಕಾಳಗವನ್ನು ಆಡುವುದೇ ಬೇಡ. ಈ ಆಟವನ್ನು ಇಲ್ಲಿ ನಿಲ್ಲಿಸಿಬಿಡಿ. ದ್ರೌಪದಿಯನ್ನು ಸಮಾಧಾನಗೊಳಿಸಿ ಸಭೆ ಶಾಂತವಾಗಲಿ. ವಿದುರ ಬಾಯಿಲ್ಲಿ. ವಿದುರ ಮಗಳೇ ದ್ರೌಪದ, ಈ ದುರುಳರ ದೌರ್ಜನ್ಯವನ್ನು ನೋಡಿ ಎನ್ನ ಮುಖವನ್ನಾದರೂ ನೋಡಿ ಮರೆತ ಬಿಡು. ಈ ದುರುಳರ ದೌರ್ಜನ್ಯವನ್ನು ನನ್ನ ಮುಖವನ್ನು ನೋಡಿ ಮರೆತ ಬಿಡು. ಎಷ್ಟಾದರೂ ನೀನು ನನ್ನ ಸೊಸೆಯಲ್ಲವೇ ತಾಯಿ? ಓರ್ವ ಅಬಲೆಯ ಆರ್ತನಾದ ದೀನ ಧ್ವನಿಯು ಇಡೀ ಸಭಾ ಮಂಟಪವನ್ನೇ ಅಲ್ಲೋಲ ಕಲ್ಲೋಲ ಮಾಡುತ್ತಿದ್ದರು ನಿಮ್ಮ ಕಿವಿಗಳಿಗೆ ಬೀಳದಾಯಿತೇ ನನ್ನೀ ರೋದನ. ಇಂತಹ ನಾನು ನಿಮ್ಮ ಮಗಳೋ ಸೊಸೆಯೋ ಎಂದು ತಾವೇ ನಿರ್ಧರಿಸಿಕೊಳ್ಳಿ. ಖುಷಿ ಪಡಬಾರದು, ಕಷ್ಟ ಇರುವುದು. ತಾಯಿ, ಕೋಪಿಸಿಕೊಳ್ಳಬೇಡ, ಹೇಳುವೇನು ಕೇಳು.
ದರೆಗಳು ತಾಯಿ ಕಾಯುವ ನಮ್ಮ ಎಲ್ಲರ ನವನೋ. ಮಗಳೇ ಉಳ್ಳರ ಗೈದ ಈ ಪರಿಣೋವ ಗೈದ ಈ ಪರಿಣೋವ ಸೈರಿಸು ಮಗಳೇ ಈ ಬರಿವಾವ ಏ ಬನಿಕನು ದರೆಯಳು ತಾಯಿ ಕಾಯುವ ನಮ್ಮ ಎಲ್ಲರ ನವನೋ. ಗುರುಳರ ಗೈದ ಈ ಪರಿಣೋವನು ಗುರುಳರ ಗೈದ ಈ ಪರಿಣೋವನು ಸೈರಿಸು ಮಗಳೇ ಈ ಪರಿತಾಪವ ಏವನಿಕನು ದರೆಯಳು ತಾಯಿ ಕಾಯುವ ನಮ್ಮ ಎಲ್ಲರ ನವನೋ. ತಾಯಿ ಸ್ವಲ್ಪ ನಾನು ಅಂಧನು ದುರ್ಜನನು, ಆದರೆ ಅದು ಹಾಗಿರಲಿ. ಇದು ಏನು ಬೇಕೋ ಕೇಳಿಕೋ ಕೊಡಿಸುವೆನು ಮಾವನವರೇ. ತಾಯಿ ನನ್ನ ಪತಿಗಳು ಸೋತಿರುವ ಅವರವರ ಆಯುಧಗಳನ್ನು ಅವರಿಗೆ ಹಿಂದಿರುಗಿಸಿ ಕೊಟ್ಟು ಬಿಡಿ, ಅಷ್ಟೇ ಸಾಕು. ಮಹಾಪ್ರಸಾದ. ಶಕುನಿ ಶಕುನಿ ರಾಜೇಂದ್ರ ಶಕುನಿ ಶಕುನಿ ರಾಜೇಂದ್ರ ಈಕೆಯ ಪತಿಗಳು ಸೋತಿರುವ ಆಯುಧಗಳನ್ನು ಹಿಂದಕ್ಕೆ ಕೊಡಿಸಿಬಿಡು. ರಾಜೇಂದ್ರ, ಅಲ್ಪ ಆಯುಧಗಳಿಂದೇನು ಪ್ರಯೋಜನ? ಈಗ ನಾವು ಹೇಳಿದಂತೆ ಅವರು ಕೇಳಿದರೆ ಅವರ ರಾಜ್ಯವನ್ನು ಅವರೇ ಪಡೆಯಬಹುದಲ್ಲ. ಸ್ವಾಮಿ ಬೇಡಿ, ದ್ಯೂತವನ್ನು ಮಾತ್ರ ಮತ್ತೊಮ್ಮೆ ಹಾಡಬೇಡಿ ಪ್ರಭು, ಆಡಬೇಡಿ. ಮಾತುಗಳ ಮಾವ, ಏನದು ನಿನ್ನ ಮಾತು? ಸೋತವರು 12 ವರ್ಷಗಳ ಕಾಲ ವನವಾಸ ಮಾಡಿ 1 ವರ್ಷದ ಕಾಲ ಅಜ್ಞಾತವಾಸ ಮಾಡಬೇಕಾಗುತ್ತದೆ. ಈ ಅಜ್ಞಾತವಾಸದ ಅವಧಿಯಲ್ಲಿ ಏನಾದರೂ ನಮ್ಮವರ ಕಣ್ಣಿಗೆ ಕಾಣಿಸಿಕೊಂಡರೆ ಮತ್ತೆ 12 ವರ್ಷಗಳ ಕಾಲ ವನವಾಸ, 1 ವರ್ಷದ ಕಾಲ ಅಜ್ಞಾತವಾಸ ಮಾಡಬೇಕಾಗುತ್ತದೆ. ಈ ಎಲ್ಲಾ ಅವಧಿಗಳನ್ನು ಮುಗಿಸಿಕೊಂಡು ಬಂದ ಮೇಲೆ ಅವರ ರಾಜ್ಯವನ್ನು ಅವರೇ ಪಡೆಯಬಹುದಲ್ಲ. ಆಡುವುದಾದ್ರೆ ಹಾಡಿಗಲ್ಲಲಿ. ಈ ವಿರೋಧಗಳೇಕೆ? ಬೇಡಿ ಈ ಸ್ವಾಮಿ, ಪಂಥಗಳೇಕೆ? ದ್ಯೂತವನ್ನು ಆಡಬೇಡಿ. ಮತ್ತೊಮ್ಮೆ ಆಡಬೇಡಿ. ಅಯ್ಯೋ, ಹೊಗಳ ಬಂಟರ ಮಾತು ಕೇಳಿ ಧರ್ಮರೇ ಹೆದರಿ ಬಿಟ್ಟ. ಹೇಳಿ ಧರ್ಮರೇ. ಶಕುನಿ, ಅಪ್ಪೋ, ಇದೆಂತಹ ಭೇದವಾಯ್ತು. ಸಹೋದರರೇ, ನಮ್ಮಣ್ಣನು ನಮ್ಮ ಮಾತುಗಳನ್ನು ಮೀರಿ ನಮಗಿಂತ ದುರ್ಗತಿ ತಂದು ಒಡ್ಡಿದನೆಂದು ಮುಂದೆ ಯಾರೂ ನೊಂದುಕೊಳ್ಳಬೇಡಿ. 12 ವರ್ಷ ಕಾಲ ವನವಾಸವಾದರೂ ಮಾಡೋಣ, ಆದರೆ ಇಂಥ ಅಮಾನುಷವಾದ ನುಡಿಗಳನ್ನು ಕೇಳಿ ಜೀವಿಸಲಾರೆ. ಇದೊಂದು ಆಟಕ್ಕೆ ಮಾತ್ರ ಅವಕಾಶ ಮಾಡಿಕೊಡಿ, ನಿಮ್ಮನ್ನು ಕೈ ಮುಗಿದು ಬೇಡಿವೆನು. ಮುಂಬಿಚ್ಚೆ ಶಕುನಿ, ಬಿಡಿ ದಾಳೆಗಳನ್ನು. ಅಂದೇವೆಷ್ಟು ಧರ್ಮಾನಂದನ? 1, 3. 1, 3. ಜೈ ಬಿದು. ನಮ್ಮದೇ ಯೋಧನ ಹೊಲಗಿತು ನಿನ್ನ ಮನದಾಳದ ಭೂತ. ಈ ಶಕುನಿ ಹಾಕಿದ ವೇಷ ಪಾಂಡವರಿಗೆ ವನವಾಸ, ಅನಂತರ ಕುರುವಂಶವೇ ಯಾರ ವಂಶ ಮಾವ, ಯಾರ ವಂಶ? ಪಾಂಡವರ ವಂಶವಯ್ಯ, ಪಾಂಡವರ ವಂಶ. ಕರ್ಣ ದುಶ್ಯಾಸನರೇ, ತೊಲಗಿಸಿರಿ ಈ ಕೊತ್ತಿನ ಮಕ್ಕಳನ್ನು. ಅತಿ ಹಮ್ಮಿನಿಂದ ಮೆರೆಯುತ್ತಿರೋ ಇವರ ಹಮ್ಮು ಅಡಗೆ ಹೋಗಲಿ. ಕಾಡು ಮೇಡುಗಳಲ್ಲಿ ಕಾಡು ಕವಿಗಳಂತೆ ಅಲೆದಾಡಲಿ. ಇನ್ನು ಈ ಭರತ ಕಂಡ ಸಾಮ್ರಾಜ್ಯಕ್ಕೆಲ್ಲ ನಾನೇ ಏಕಚಕ್ರಾಧಿಪತಿ, ಪ್ರಚಂಡ ಕೌರವೇಶ್ವರ.